Hello students, in our last session we discussed on De Morgan's theorem. De Morgan's theorem states that x or y whole bar equals x bar dot y bar, and second one is x dot y whole bar equals x bar plus y bar. So, ee theorems na study madidivi, proof kuda nodidivi, truth table method alli prove maadi kuda nodidivi. Ade tara De Morgan's theorems na use maadkondu boolean expressions na simplify madad hege anta kuda nodidivi. Ade tara eradu definitions kuda kalthidvi. One is min term and max term. Min term andre yenu hagadre, it is a product term, or it is a product of all literals with or without complement. ಇದನ್ನ ನಾವು ಮಿನ್ ಟರ್ಮ್ ಅಂತ ಹೇಳಿ ಕರಿತೀವಿ. ಅದೇ ತರ ಮ್ಯಾಕ್ಸ್ ಟರ್ಮ್ ಅಂತ ಹೇಳಿದ್ರೆ ಇಟ್ ಈಸ್ ಎ ಸಮ್ ಟರ್ಮ್ ಆರ್ ಇಟ್ ಈಸ್ ಎ ಸಮ್ ಆಫ್ ಆಲ್ ಲಿಟರಲ್ಸ್ ವಿತ್ ಆರ್ ವಿಥೌಟ್ ಕಾಂಪ್ಲಿಮೆಂಟ್ ಅಂತ ಹೇಳಿದ್ವಿ. ಸೊ ಮಿನ್ ಟರ್ಮ್ ಅನ್ನ ಬರೆಯೋದಾದ್ರೆ ಎ ಡಾಟ್ ಬಿ ಡಾಟ್ ಸಿ ಅಥವಾ ಎ ಬಾರ್ ಡಾಟ್ ಬಿ ಬಾರ್ ಡಾಟ್ ಸಿ ಎ ಬಿ ಇದೆಲ್ಲದೂ ಕೂಡ ಏನಾಗುತ್ತೆ ಮಿನ್ ಟರ್ಮ್ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಅದೇ ಥರ ಮ್ಯಾಕ್ಸ್ ಟರ್ಮನ್ನು ಬರೆಯೋದಾದರೆ ಎ ಪ್ಲಸ್ ಬಿ ಪ್ಲಸ್ ಸಿ ಎ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಎ ಪ್ಲಸ್ ಸಿ ಬಾರ್ ಈ ಥರದನ್ನೆಲ್ಲ ಏನಂತ ಕರಿತೀವಿ ನಾವು ಮ್ಯಾಕ್ಸ್ ಟರ್ಮ್ ಅಂತ ಹೇಳಿ ಕರಿತೀವಿ. ಸೊ ಅದೇ ಥರ ಈ ಮಿನ್ ಟರ್ಮನ್ನು ಅಂತ ಮತ್ತು ಮ್ಯಾಕ್ಸ್ ಟರ್ಮನ್ನು ಬರೆಯೋದಾದರೆ ಎಷ್ಟು ವೇರಿಯೇಬಲ್ಸ್ ಇದೆ ಅನ್ನೋದ್ರ ಮೇಲೆ ನಾವು ಇದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಸೊ ಫಾರ್ ಟೂ ವೇರಿಯೇಬಲ್ಸ್ನ ನಾವು ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಫಾರ್ ಮಿನ್ ಟರ್ಮ್ಗೆ ಟೂ ವೇರಿಯೇಬಲ್ಸ್ನ ನಾವು ಕನ್ಸಿಡ್ರೇಷನ್ಸ್ ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ದೆನ್ ವಿ ನೀಡ್ ಟು ರೈಟ್ ಲೈಕ್ ದಿಸ್. ಲೆಟ್ ಅಸ್ ಕನ್ಸಿಡರ್ ಟೂ ವೇರಿಯೇಬಲ್ಸ್ ಆರ್ ಎ ಆ್ಯಂಡ್ ಬಿ. ಎ ಆ್ಯಂಡ್ ಬಿನ ಎರಡು ವೇರಿಯೇಬಲ್ ಅಂತ ಹೇಳಿ ತೊಗೊಂಡಿದ್ದೀನಿ. ಅದೇ ಥರ ಮಿನ್ ಟರ್ಮ್ ಯಾವ ಥರ ಬರುತ್ತೆ ಅದಕ್ಕೆ ಅಂತ ನೋಡೋದಾದರೆ ಅದಕ್ಕೊಂದು ಕಾಲಮ್ಮು ಆ್ಯಂಡ್ ಡೆಸಿಗ್ನೇಷನ್ ಅಂತ ಹೇಳಿ ಒಂದು ಕಾಲಮ್ ಬರುತ್ತೆ. ಸೊ ಡೆಸಿಗ್ನೇಷನ್ ಅಂದರೆ ಅದರ ರೆಪ್ರೆಸೆಂಟೇಷನ್, ಎಷ್ಟನೇ ನಂಬರ್ ಅದು ಅಥವಾ ಮಿನ್ ಟರ್ಮಲ್ಲಿ ಯಾವ ನಂಬರ್ಸನ್ನು ಅದು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳೋದು. ಸೊ ಇಫ್ ಎ ಆ್ಯಂಡ್ ಬಿ ಆರ್ ಲೈಕ್ ದಿಸ್, ದಟ್ ಈಸ್ 0 0 0 1 1 0 and another one is 1 1. ಓಕೆ, ಕ್ಲಿಯರ್? ಕರೆಕ್ಟಾಗಿ ನೋಡ್ಕೊಳ್ಳಿ. ಎ 0 ಬಿ 0 ಇದ್ದರೆ ಮಿನ್ ಟರ್ಮನ್ನು ಬರೆಯುವಂಥದ್ದು ನಾವು ಎ ಬಾರ್ ಡಾಟ್ ಬಿ ಬಾರ್ ಈ ಥರ ಬರಿತೀವಿ. ಮಿನ್ ಟರ್ಮನ್ನು ಬರೆಯುವಂಥದ್ದು ಎ ಬಾರ್ ಡಾಟ್ ಬಿ ಬಾರ್. ಅದೇ ಥರ ಎ 0 ಬಿ 1 ಇದೆ, ಆವಾಗ ಎ ಬಾರ್ ಡಾಟ್ ಬಿ. ಕ್ಲಿಯರ್? ಎ ಬಾರ್ ಡಾಟ್ ಬಿ. ಆ್ಯಂಡ್ ಥರ್ಡ್ ಒನ್ ಈಸ್ 1 0. ಫಾರ್ ದಿಸ್ ವಿ ವಿಲ್ ರೈಟ್ ಎ ಡಾಟ್ ಬಿ ಬಾರ್ ಈ ಥರ ಬರಿತೀವಿ. ಫಾರ್ ಫೋರ್ತ್ ಒನ್ ಎ ಡಾಟ್ ಬಿ. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಅಂದರೆ ಎಲ್ಲಿ 0 ಇದೆಯೋ, ಮಿನ್ ಟರ್ಮನ್ನು ನಾವು ರೆಪ್ರೆಸೆಂಟ್ ಮಾಡಬೇಕಾದ್ರೆ ಎಲ್ಲಿ 0 ಇರುತ್ತೋ ಆ ಪಾರ್ಟಿಗೆ ನಾವೇನಂತ ಹಾಕ್ತೀವಿ, ಕಾಂಪ್ಲಿಮೆಂಟ್ ಪಾರ್ಟನ್ನು ಯೂಸ್ ಮಾಡ್ಕೊಳ್ತೀವಿ. ಎಲ್ಲಿ 1 ಇದೆಯೋ ಅಲ್ಲಿ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟನ್ನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ಮಿನ್ ಟರ್ಮ್ ಡೆಸಿಗ್ನೇಷನ್ಸ್ನ ಬರೆಯೋದಾದರೆ, ಸೊ ಮಿನ್ ಟರ್ಮನ್ನು ನಾವು ಯಾವ ನೊಟೇಷನಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಮಿನ್ ಟರ್ಮ್ಸ್ ಆರ್ ಯೂಶಲಿ ರೆಪ್ರೆಸೆಂಟೆಡ್ ವಿತ್ ಸ್ಮಾಲ್ ಲೆಟರ್ ಎಮ್. ಸ್ಮಾಲ್ ಲೆಟರ್ ಎಮ್ಮನ್ನು ಯೂಸ್ ಮಾಡ್ತೀವಿ ಅಂತ ಹೇಳಿದ್ದೆ. ಅದೇ ಥರ ಇದಕ್ಕೆ ಡೆಸಿಗ್ನೇಷನ್ಸ್ನ ಬರೆಯೋದಾದರೆ ಎಮ್ 0 ಎಮ್ 1 ಎಮ್ 2 ಆ್ಯಂಡ್ ಅನದರ್ ಒನ್ ಈಸ್ ಎಮ್ 3. ಸೊ ಈ ಥರ ನಾವು ಮಿನ್ ಟರ್ಮಿನ ಡೆಸಿಗ್ನೇಷನ್ಸ್ನ ಕೂಡ ಬರಿತಾ ಹೋಗ್ತಾ ಇದ್ದೀವಿ. ದಟ್ ಈಸ್ ಎ ಈಸ್ 0 ಬಿ ಈಸ್ 0. ಫಾರ್ ದಟ್ ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಈಸ್ ಎ ಬಾರ್ ಡಾಟ್ ಬಿ ಬಾರ್. ಎ ಈಸ್ 0 ಬಿ ಈಸ್ 1. ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಈಸ್ ಎ ಬಾರ್ ಡಾಟ್ ಬಿ. ಎ ಈಸ್ 1 ಬಿ ಈಸ್ 0. ಫಾರ್ ದಿಸ್ ಎ ಡಾಟ್ ಬಿ ಬಾರ್ ಆ್ಯಂಡ್ ಎ ಈಸ್ ಆಲ್ಸೋ ಈಕ್ವಲ್ ಟು 1 ಬಿ ಈಸ್ ಆಲ್ಸೋ ಈಕ್ವಲ್ ಟು 1 ದೆನ್ ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಈಸ್ ಎ ಡಾಟ್ ಬಿ. ಡೆಸಿಗ್ನೇಷನ್ಸ್ನ ತಗೊಳ್ಳೋದಾದರೆ ಎಮ್ 0 ಎಮ್ 1 ಎಮ್ 2 ಎಮ್ 3 ಟೋಟಲಿ 4 ಡಿಫ್ರೆಂಟ್ ಪಾಸಿಬಿಲಿಟೀಸ್ ಆರ್ ಅರೈಸಸ್ ವೆನ್ ವಿ ಟೇಕ್ ಟೂ ವೇರಿಯೇಬಲ್ಸ್. ಕ್ಲಿಯರ್? ಅಂಡರ್ಸ್ಟುಡ್? ಓಕೆ, ನೌ ಲೆಟ್ ಅಸ್ ರೈಟ್ ಫಾರ್ 3 ವೇರಿಯೇಬಲ್ಸ್.
ಮೂರು ವೇರಿಯೇಬಲ್ ಇದ್ದಾಗ ಯಾವ ಥರ ಬರೆಯೋದು ಅಂತ ನೋಡೋಣಂತೆ. ಫಾರ್ ದಿಸ್ ಐ ವಿಲ್ ಕ್ಲೀನ್ ದಿ ಬೋರ್ಡ್ ಫಸ್ಟ್. ಫಾರ್ ತ್ರೀ ವೇರಿಯೇಬಲ್ಸ್ ಲೆಟ್ ಅಸ್ ಕನ್ಸಿಡರ್, ತ್ರೀ ವೇರಿಯೇಬಲ್ಸ್ ಆರ್ ಎ ಬಿ ಸಿ. ಮೂರು ವೇರಿಯೇಬಲ್ಗಳನ್ನ ನಾನು ತಗೊಂಡಿದ್ದೀನಿ. ಓಕೆ, ಆ್ಯಂಡ್ ಫಾರ್ ಮಿನ್ ಟರ್ಮ್, ಮಿನ್ ಟರ್ಮ್ ಯಾವ ಥರ ಬರುತ್ತೆ ಇದಕ್ಕೆ ಅಂತ ನೋಡೋದಾದರೆ, ಮಿನ್ ಟರ್ಮ್ ಆ್ಯಂಡ್ ದೆನ್ ಮಿನ್ ಟರ್ಮಿನ ಡೆಸಿಗ್ನೇಷನ್, ಡೆಸಿಗ್ನೇಷನ್ ಯಾವ ಥರ ಬರುತ್ತೆ. ಇಟ್ ಈಸ್ ವೆರಿ ಸಿಂಪಲ್. ಅಗೇನ್ A is 0, B is 0, C is 0. For this, min term is A bar dot B bar dot C bar. Clear? ಗೊತ್ತಾಗ್ತಾ ಇದೆಯಲ್ವಾ? ಕಾಂಪ್ಲಿಮೆಂಟ್ ಇದ್ದಾಗ ಏನು ಮಾಡ್ಬೇಕಂದ್ರೆ, ಜೀರೋ ಇದ್ದಾಗ ಏನು ಮಾಡ್ತೀವಿ, ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟಲ್ಲಿ ಬರಿತೀವಿ. A is 0, B is 0, C is 1. For this, we will write A bar dot B bar dot C. And 0, 1, 0, 0, 1, 1, 1, 0, 0, 1, 0, 1, 1, 1, 0, at last 1, 1, 1. ಈ ಥರ ರೆಪ್ರೆಸೆಂಟೇಷನ್ ಇದ್ದಾಗ ವೇರಿಯೇಬಲ್ಸಲ್ಲಿ ಮಿನ್ ಟರ್ಮ್ಸನ್ನು ಬರೆಯೋದು ಹೇಗೆ? ಈಗ ಎ ಬಾರ್ ಡಾಟ್ ಬಿ ಡಾಟ್ ಸಿ ಬಾರ್ ಆ್ಯಂಡ್ ದೆನ್ ಎ ಬಾರ್ ಡಾಟ್ ಬಿ ಡಾಟ್ ಸಿ and A dot B bar dot C bar and then A bar, I mean A dot B bar dot C, A B dot C bar and at last A B C. So, ಈ ಥರ ನಾವು ಇದನ್ನು ರೆಪ್ರೆಸೆಂಟೇಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ನಮಗೊಂದು ಡೌಟ್ ಬರುತ್ತೆ. ಇಲ್ಲಿ ಡಾಟ್ ಆಪರೇಷನ್ ಇದ್ದಾಗ ಅಂದರೆ ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಮಾಡಬೇಕಾದ್ರೆ ಡಾಟ್ ಅನ್ನೋದು ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫೈ ಮಾಡಲೇಬೇಕಾ ಅಂತ. ಸೊ ಇದು ನೆಸೆಸಿಟಿ ಇಲ್ಲ, ಡಾಟ್ ಅನ್ನೋದು ನೆಸೆಸಿಟಿ ಇಲ್ಲ. ನಾವೀಗ ಮಲ್ಟಿಪ್ಲಿಕೇಶನ್ಸನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎರಡು ವೇರಿಯೇಬಲ್ಸ್ ಮಧ್ಯದಲ್ಲಿ ದೇರ್ ಈಸ್ ನೋ ನೀಡ್ ಟು ಪುಟ್ ಎ ಮಲ್ಟಿಪ್ಲಿಕೇಶನ್ ಸಿಂಬಲ್. ಲೈಕ್ ವೈಸ್ ಇಫ್ ವಿ ಆರ್ ಪರ್ಫಾರ್ಮಿಂಗ್ ಮಿನ್ ಟರ್ಮ್ ಆಪರೇಷನ್, ಮಿನ್ ಟರ್ಮ್ ಆಪರೇಷನ್ಸ್ನ ನಾವು ಮಾಡ್ತಾ ಇದ್ದೀವಿ ಅಥವಾ ಪ್ರಾಡಕ್ಟ್ ಟರ್ಮಲ್ಲಿ ಇದೆ ಅಂತಂದರೆ ಡೈರೆಕ್ಟಾಗಿ ಬೇಕಾದ್ರೆ ನಾವು ಇದನ್ನು ಬರಿಬೋದು. ದಟ್ ಈಸ್ ಎ ಬಾರ್ ಬಿ ಬಾರ್ ಸಿ ಬಾರ್, ಎ ಬಾರ್ ಬಿ ಬಾರ್ ಸಿ, ಆ ಥರ ಬೇಕಾದ್ರೆ ನಾವು ಅದನ್ನು ಬರಿಬೋದು. ನಾವು ಡೆಸಿಗ್ನೇಷನ್ ವೈಸ್ ಬರೆಯೋದಾದರೆ ಎಮ್ ನಾಟ್, ಎಮ್ ಒನ್, ಎಮ್ ಟು, ಎಮ್ ತ್ರೀ, ಎಮ್ ಫೋರ್, ಎಮ್ ಫೈವ್, ಎಮ್ ಸಿಕ್ಸ್ ಆ್ಯಂಡ್ ಅಟ್ ಲಾಸ್ಟ್ ಎಮ್ ಸೆವೆನ್. ಸೊ ಈ ಥರ ನಾವೇನು ಮಾಡ್ತಾ ಇದ್ದೀವಿ, ಮಿನ್ ಟರ್ಮಿನ ರೆಪ್ರೆಸೆಂಟೇಷನ್ ಅದೇ ಥರ ಅದರ ಪ್ರಾಪರ್ ಡೆಸಿಗ್ನೇಷನ್ಸ್ನ ಕೂಡ ಬರಿತಾ ಇದ್ದೀವಿ. ಇಫ್ ವಿ ಹ್ಯಾವ್ ಫೋರ್ ವೇರಿಯೇಬಲ್ಸ್, ನಾವಿಲ್ಲಿ ತೊಗೊಂಡಿರೋದೇನು ತ್ರೀ ವೇರಿಯೇಬಲ್ಸ್ಗೆ, ತ್ರೀ ವೇರಿಯೇಬಲ್ಸ್ಗೆ ಎಷ್ಟು ಪಾಸಿಬಿಲಿಟೀಸ್ ಬಂತು? ಏಯ್ಟ್ ಡಿಫ್ರೆಂಟ್ ಪಾಸಿಬಿಲಿಟೀಸ್ ಆರ್ ಅರೈಸಸ್. ಲೈಕ್ ವೈಸ್ ಇಫ್ ಯು ಕನ್ಸಿಡರ್ ಟೂ ವೇರಿಯೇಬಲ್ಸ್, ಫೋರ್ ಡಿಫ್ರೆಂಟ್ ಪಾಸಿಬಿಲಿಟೀಸ್ ಆರ್ ಅರೈಸಸ್. ಇಫ್ ಯು ಕನ್ಸಿಡರ್ ಫೋರ್ ವೇರಿಯೇಬಲ್ಸ್, ಫೋರ್ ವೇರಿಯೇಬಲ್ಸ್ನ ನಾವು ತೊಗೊಂಡ್ವಿ ಅಂತ ಹೇಳಿದ್ರೆ ಏನಾಗುತ್ತೆ? ಟೂ ಪವರ್ ಫೋರ್, ವಿಚ್ ಈಸ್ ಈಕ್ವಲ್ ಟು 16 ಪಾಸಿಬಿಲಿಟೀಸ್ ಆರ್ ಅರೈಸಸ್. ದೀಸ್ 16 ಆರ್ ಫ್ರಮ್ 0 0 0 0. ದಟ್ ಮೀನ್ಸ್ ಎ ಬಿ ಸಿ ಡಿ ಅಂತ ಹೇಳಿ ನಾಲ್ಕು ವೇರಿಯೇಬಲ್ನ ತೊಗೊಂಡೆ 0 0 0 0 ಅಂತಿದ್ರೆ ಇದರ ಮಿನ್ ಟರ್ಮ್ ಡೆಸಿಗ್ನೇಷನ್ ಈಸ್ ಎ ಬಾರ್ ಬಿ ಬಾರ್ ಸಿ ಬಾರ್ ಡಿ ಬಾರ್. ಸೊ ಅದೇ ಥರ ಡೆಸಿಗ್ನೇಷನ್ನ ಬರೆಯೋದು ಎಮ್ ನಾಟ್ ಅಂತ ಹೇಳಿ ಬರಿತೀವಿ. ಇಫ್ ಫಾರ್ ದಟ್ ಲಾಸ್ಟ್ ಟರ್ಮ್ ಈಸ್, ದಟ್ ಈಸ್ 15th ಟರ್ಮ್ ಈಸ್ 1 1 1 1, ದಟ್ ಈಸ್ A, B, C, D, which is equal to M, 15. So, ಈ ಥರ ನಾವಿದನ್ನು ರೆಪ್ರೆಸೆಂಟೇಷನ್ ಮಾಡ್ತೀವಿ. ದಿಸ್ ಈಸ್ ಫಾರ್ ಫೋರ್ ವೇರಿಯೇಬಲ್ ರೆಪ್ರೆಸೆಂಟೇಷನ್. ಸೊ ಇದು ನಿಮಗೆ ತುಂಬ ಇಂಪಾರ್ಟೆಂಟ್, ನೆಕ್ಸ್ಟು ಪ್ರಾಬ್ಲಮ್ಸ್ ಎಲ್ಲ ಬರೋವಂಥದ್ದು ಆಲ್ಮೋಸ್ಟ್ ಇದ್ರ ಮೇಲೆ ಬರುವಂಥದ್ದು. ಸೊ ಈ ಥರ ನಾವಿದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. 0 0 0 0 ಇತ್ತು ಅಂದರೆ ಎ ಬಾರ್ ಬಿ ಬಾರ್ ಸಿ ಬಾರ್ ಡಿ ಬಾರ್. 0 0 0 1 ಇತ್ತು ಅಂದರೆ ಏನು ಮಾಡ್ತೀವಿ ಹಾಗಾದರೆ ನೋಡ್ಕೊಳ್ಳಿ, ಇಲ್ಲಿ 0 0 0 1 ಅಂತ ಹೇಳಿದೆ. ಸೊ ನಾನು ಹೇಳಿದೆ ಎಲ್ಲಿ 0 ಇರುತ್ತೋ ಆ ಪಾರ್ಟಿಗೆ ಏನು ಹಾಕಬೇಕು, ಕಾಂಪ್ಲಿಮೆಂಟನ್ನು ಹಾಕಬೇಕು, 1 ಇರೋವಂಥ ಕಡೆ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟಲ್ಲಿ ಬರಿಬೇಕು. ಸೊ ದಟ್ ಇಫ್ ಇಟ್ ಈಸ್ 0 0 0 1
then we need to write A bar, B bar, C bar and D, because D is in uncomplemented format or D anna signal enagide active agide athwa activate agide. ಅದೇ ಥರ ಇನ್ನೊಂದು ಟರ್ಮ್ ಕೊಡ್ತೀನಿ ಈಗ 1 0 1 1 0, ಇದಕ್ಕೇನಂತ ಬರಿತೀವಿ. ಸೊ ಇದು ನೋಡಿ ಡೆಸಿಗ್ನೇಷನ್ಸ್ ಬರೆಯೋದಾದರೆ ಏನಾಗುತ್ತೆ, ಎಮ್ ಒನ್ ಫಾರ್ ದಿಸ್ 0 1 1 0. ಸೊ ಇಲ್ಲಿ ನೋಡಿ ಎ ಬಾರ್ ಈಸ್ 0 ಆಗಿದೆ, ಐ ಮೀನ್ ಏತ್ ಟರ್ಮ್ ಈಸ್ 0, ಬೀತ್ ಟರ್ಮ್ ಈಸ್ ಎನೇಬಲ್ಡ್, ಸಿ ಈಸ್ ಎನೇಬಲ್ಡ್ ಆ್ಯಂಡ್ ಡಿ ಈಸ್ ಡಿಸೇಬಲ್ಡ್. ಡಿಸೇಬಲ್ಡ್ ನಾವಿಲ್ಲೇನಂತ ಬರಿತೀವಿ, ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟಲ್ಲಿ ಬರಿತೀವಿ. ಹಾಗಾದರೆ ವಾಟ್ ಈಸ್ ಅ ವ್ಯಾಲ್ಯೂ ಆಫ್ ದಿಸ್, ಇದಕ್ಕೇನೋ ಹೇಳಿದ್ವಿ 0 ಅಂತ ಹೇಳಿದ್ವಿ, ಇದು ಲಾಸ್ಟ್ ನಂಬರ್ ಅಂತ ಗೊತ್ತಿತ್ತು ಅದಕ್ಕೆ 15 ಅಂತ ಬರ್ಕೊಂಬಿಟ್ಟೆ. ಇದು ಏನೋ 1 ಅನ್ನೋದು ಆ್ಯಕ್ಟಿವೇಟ್ ಆಗಿದೆ, ಅದರಿಂದ 1 ಅಂತ M1 ಅಂತ ಬರದೆ. ವಾಟ್ ಅಬೌಟ್ ದಿಸ್, ಇದನ್ನು ಹೇಗೆ ಐಡೆಂಟಿಫೈ ಮಾಡೋದು ಹಾಗಾದರೆ? ಸೊ ಇದಕ್ಕೆ ಹಿಂದಿನ ಕ್ಲಾಸಲ್ಲಿ ನಾನು ಹೇಳಿದ್ದೆ, ಇದನ್ನು 2 ಪವರ್ 0, 2 ಪವರ್ 1, 2 ಪವರ್ 2 ಆ್ಯಂಡ್ 2 ಪವರ್ 3 ಈ ಥರ ರೆಪ್ರೆಸೆಂಟೇಷನ್ ಮಾಡಿಕೊಂಡ್ರೆ 2 ಪವರ್ 3ಗೆ ಯಾವುದೂ ಇಲ್ಲ, 0 ಇದೆ. 2 ಪವರ್ 0ಗೂ ಕೂಡ 0 ಇದೆ. 2 ಪವರ್ 1 ಮತ್ತು 2 ಪವರ್ 2 ಇದೆ. 2 ಪವರ್ 1 ಈಸ್ ವಾಟ್, 2 ಇಟ್ ಸೆಲ್ಫ್. 2 ಪವರ್ 2 ಈಸ್ 4. ದೆನ್ ಇವೆರಡರ ಮಧ್ಯದಲ್ಲಿ ಅಡಿಷನ್ ಆಪರೇಷನ್ ಮಾಡಿ 4 + 2 ಈಸ್ 6, ವಿಚ್ ಈಸ್ ಈಕ್ವಲ್ ಟು M6. M6 ಅಂತ ಹೇಳಿ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಐ ವಿಲ್ ಗಿವ್ ಒನ್ ಮೋರ್, ದಟ್ ಈಸ್ 1 0 1 0. ಈ ಥರ ಇದೆ. ಈಗ ಈ ಥರ ಇದ್ದಾಗ ಏನು ಮಾಡೋದು? ಎ ವೆದರ್ ಈಸ್ ಎ ಈಸ್ ಕಾಂಪ್ಲಿಮೆಂಟ್ ಆರ್ ಅನ್ಕಾಂಪ್ಲಿಮೆಂಟ್. ಅಬ್ಸರ್ವ್ ಮಾಡಿ, ಎ ಟರ್ಮಲ್ಲಿ ಏನಾಗಿದೆ, 1 ಅಂತ ಇದೆ. 1 ಅಂತ ಇದೆ, ಕಾಂಪ್ಲಿಮೆಂಟ್ ಆಗ್ತೀವೋ ಅನ್ಕಾಂಪ್ಲಿಮೆಂಟ್ ಆಗ್ತೀವೋ? ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್, ದಟ್ ಈಸ್ ಎ. ವಾಟ್ ಅಬೌಟ್ ಬಿ? ಬಿ ಈಸ್ ಕಾಂಪ್ಲಿಮೆಂಟ್, ಬಿಕಾಸ್ ಬಿ ಟರ್ಮ್ ಏನಾಗಿದೆ, 0 ಆಗಿದೆ. ಸಿ ಈಸ್ ಅಗೇನ್ ಸಿ ಇಟ್ ಸೆಲ್ಫ್. ಫಾರ್ ಡಿ ವಿ ವಿಲ್ ರೆಪ್ರೆಸೆಂಟ್ ಡಿ ಕಾಂಪ್ಲಿಮೆಂಟ್. ಕ್ಲಿಯರ್, ಗೊತ್ತಾಗ್ತಾ ಇದೆಯಲ್ವ ಇದಿಷ್ಟು? ನೌ ವಿ ನೀಡ್ ಟು ರೈಟ್ ದಿ ಡೆಸಿಗ್ನೇಷನ್ ಫಾರ್ ದಿಸ್. ಡೆಸಿಗ್ನೇಷನ್ ಬರೆಯೋದು ತುಂಬ ಈಸಿ. ಹೇಗೆ? ದಿಸ್ ಟರ್ಮ್ ಈಸ್ 2 ಪವರ್ 0, 2 ಪವರ್ 1, 2 ಪವರ್ 2, 2 ಪವರ್ 3. 2 ಪವರ್ 3 ಈಸ್ 8. 8 ಅನ್ನೋದು ಇನ್ನು ಉಳ್ಕೊಂಡಿದೆ ನಮ್ಮ ಹತ್ರ. 2 ಪವರ್ 2 ಈಸ್ 4, ಅದಿಲ್ಲ. 2 ಪವರ್ 2 ಈಸ್ 2 ಪವರ್ 1 ಈಸ್ 2 ಇಟ್ ಸೆಲ್ಫ್, ಅದಿದೆ. 2 ಪವರ್ 0 ಈಸ್ 1, ಬಟ್ ಇಲ್ಲಿ 0 ಇರೋದ್ರಿಂದ ಇದನ್ನ ರೆಪ್ರೆಸೆಂಟೇಷನಿಗೆ ತೊಗೊಳ್ಳೋದಿಲ್ಲ. ದೇರ್ಫೋರ್ 8 + 0 + 2 + 0, ವಿಚ್ ಈಸ್ ಈಕ್ವಲ್ ಟು ವಾಟ್, 8 + 2 ಈಸ್ 10. ದೇರ್ಫೋರ್ ಇಟ್ಸ್ ಡೆಸಿಗ್ನೇಷನ್ ಈಸ್ M10. ಕ್ಲಿಯರ್? ಈ ಥರ ನಾವು 4 ವೇರಿಯೇಬಲ್ಸ್ಗೆ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಈಗ ಇಲ್ಲಿ 15 ಅಂತ ಬರೆದೆ, ಬರೆದಿರೋದು ಸರಿ ಇದೆಯಾ ಚೆಕ್ ಮಾಡೋಣಂತೆ. ಸೊ ಏನು ಹೇಳಿದ್ವಿ ಅಲ್ಲಿ, 1 1 1 1, ಇದಕ್ಕೆ ನಾವೇನಂತ ಬರೆದ್ವಿ, ಎ ಬಿ ಸಿ ಡಿ ವಿಚ್ ಈಸ್ ಈಕ್ವಲ್ ಟು M15 ಅಂತ ಬರೆದ್ಬಿಟ್ವಿ. ಸರಿ ಇದೆಯಾ ಚೆಕ್ ಮಾಡೋಣಂತೆ. 2 ಪವರ್ 0, 2 ಪವರ್ 1, 2 ಪವರ್ 2, 2 ಪವರ್ 3. 2 ಪವರ್ 3 ಅಂದರೆ ಎಷ್ಟು? 8 ಪ್ಲಸ್ 2 ಪವರ್ 2 ಅಂದರೆ 4 ಪ್ಲಸ್ 2 ಪವರ್ 1 ಅಂದರೆ 2 ಪ್ಲಸ್ 2 ಪವರ್ 0 ಅಂದರೆ 1 ಜೊತೆ 1 ಮಲ್ಟಿಪ್ಲೈ ಮಾಡಿದೆ, 2 ಜೊತೆ 1 ಮಲ್ಟಿಪ್ಲೈ ಮಾಡಿದೆ, ಮತ್ತು 4 ಜೊತೆ 1 ಮಲ್ಟಿಪ್ಲೈ ಮಾಡಿದೆ, 8 ಜೊತೆ 1 ಮಲ್ಟಿಪ್ಲೈ ಮಾಡಿದೆ. ಇದಿಷ್ಟು ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ? ಆ್ಯಡ್ ಮಾಡಿ, 8 + 4 ಈಸ್ 12 + 2 = 14, 14 + 1 = 15. ದೇರ್ಫೋರ್ ಡೆಸಿಗ್ನೇಷನ್ ಏನು 15 ಅಂತ ಬರೆದಿದ್ವಲ್ಲ ಅದು ಸರಿ ಇದೆ. ಸೊ ಈ ಥರ ನಾವು ಮಿನ್ ಟರ್ಮ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಮಿನ್ ಟರ್ಮ್ ಈಸ್ ಎ ಪ್ರಾಡಕ್ಟ್ ಟರ್ಮ್, ಆರ್ ಇಟ್ ಈಸ್ ಎ ಪ್ರಾಡಕ್ಟ್ ಆಫ್ ಆಲ್ ಲಿಟರಲ್ಸ್ ವಿತ್ ಆರ್ ವಿಥೌಟ್ ಕಾಂಪ್ಲಿಮೆಂಟ್. ಇಲ್ಲಿ ಕಾಂಪ್ಲಿಮೆಂಟಲ್ಲಿದೆ, ಇಲ್ಲಿ ಕಾಂಪ್ಲಿಮೆಂಟ್ ಇಲ್ಲದೇ ಇದೆ, ಇದು ಎರಡು ಮಿಕ್ಸ್ ಆಗಿ ಇದೆ. ಸೊ ದ್ಯಾಟ್ ಮಿನ್ ಟರ್ಮ್ ಈಸ್ ಎ ಪ್ರಾಡಕ್ಟ್ ಆಫ್ ಆಲ್ ಲಿಟರಲ್ಸ್ ವಿತ್ ಆರ್ ವಿಥೌಟ್ ಕಾಂಪ್ಲಿಮೆಂಟ್. ಸೊ ಇದನ್ನು ನಾವು ಪ್ರಾಡಕ್ಟ್ ಟರ್ಮ್ ಅಂತಲೂ ಕೂಡ ಕರಿತಾ ಇದ್ದೀವಿ. ಯಾಕೆ? ಎಲ್ಲದರ ಮಧ್ಯದಲ್ಲಿ ಆಗ್ತಾ ಇರೋಂಥ ಆಪರೇಷನ್ ಯಾವುದು? ಮಲ್ಟಿಪ್ಲಿಕೇಷನ್ ಆಪರೇಷನ್ ಅಥವಾ ಬೂಲಿಯನ್ ಆ್ಯಂಡ್ ಆಪರೇಷನ್ ಆಗ್ತಾ ಇದೆ, ಅಥವಾ ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದನ್ನು ನಾವು ಪ್ರಾಡಕ್ಟ್ ಟರ್ಮ್ ಆರ್ ಮಿನ್ ಟರ್ಮ್ ಅಂತ ಹೇಳಿ ಕರಿತೀವಿ.
So next is some term or max term. Max term andre yenu? It is a sum of all literals with or without complement. Max term is a sum of all literals with or without complement is called as max term. So max term ige ondu example na tagolodadre a plus b plus c anta heli tagoltini. Sum of all literals. Literals andre ivugalu idanna naavu literals anta heli karitivi. Sum of all namatra eshtu idiyo ashtrudu en maartta idivi sum maartta idivi addition maartta idivi all literals with or without complement. So complement irabodu athwa complement illadenu kuda irabodu. So ee tara terms ge enanta karitivi max term anta heli karitivi. ಹಾಗಾದರೆ ಮ್ಯಾಕ್ಸ್ ಟರ್ಮ್ ಡೆಸಿಗ್ನೇಷನ್ ವೈಸ್ ಯಾವ ಥರ ಬರೀತೀವಿ ಅನ್ನೋದನ್ನು ನೋಡೋಣಂತೆ. ಯೂಶ್ವಲಿ ದೀಸ್ ಮ್ಯಾಕ್ಸ್ ಟರ್ಮ್ಸ್ ಆರ್ ರೆಪ್ರೆಸೆಂಟೆಡ್ ವಿತ್ ಕ್ಯಾಪಿಟಲ್ ಲೆಟರ್ ಎಂ. ಕ್ಯಾಪಿಟಲ್ ಲೆಟರ್ ಎಮ್ಮನ್ನು ಯೂಸ್ ಮಾಡಿ ನಾವೇನು ಮಾಡ್ತೀವಿ ಮ್ಯಾಕ್ಸ್ ಟರ್ಮನ್ನು ಬರಿತಾ ಹೋಗ್ತೀವಿ. ಸೊ ಅದೇ ರೀತಿ ಈಗ ಬರೆಯೋದಾದರೆ ಲೆಟ್ ಅಸ್ ಕನ್ಸಿಡರ್ ಎ ಆ್ಯಂಡ್ ಬಿ ಫಾರ್ ಟೂ ವೇರಿಯೇಬಲ್ಸ್ಗೆ ಮೊದಲು ನೋಡೋಣಂತೆ. ಎ ಆ್ಯಂಡ್ ಬಿ ಅಂತ ಹೇಳಿ ತೊಗೊಂಡಿದ್ದೀನಿ. ಅದೇ ಥರ ಮ್ಯಾಕ್ಸ್ ಟರ್ಮ್ ಅದನ್ನು ಯಾವ ಥರ ಬರೀತೀವಿ ನೋಡೋಣಂತೆ. ಆ್ಯಂಡ್ ಇಟ್ಸ್ ಡೆಸಿಗ್ನೇಷನ್. ಸೊ ಡೆಸಿಗ್ನೇಷನ್ ಏನು ಅಂತ ನೋಡೋಣಂತೆ. ಸೊ ಫಸ್ಟ್ ಈಸ್ ಎ ಆ್ಯಂಡ್ ಬಿ. ಇಫ್ ಎ ಈಸ್ ಝೀರೋ ಬಿ ಈಸ್ ಝೀರೋ. ಎ ಈಸ್ ಝೀರೋ ಬಿ ಈಸ್ ಒನ್. ಎ ಈಸ್ ಒನ್ ಬಿ ಈಸ್ ಝೀರೋ. ಆ್ಯಂಡ್ ಎ ಆ್ಯಂಡ್ ಬಿ ಬೋತ್ ಆರ್ ಒನ್. ಫಾರ್ ದಿಸ್ ಮ್ಯಾಕ್ಸ್ ಟರ್ಮ್ ಈಸ್ ಎ ಬಿ. I mean A plus B. Clear? For this max term is A plus B. And for this, ಹೇಳಿ ಹಾಗಾದರೆ ನೋಡೋಣ. ಎ ಪ್ಲಸ್ ಬಿ ಅಂತೇಳಿ ಝೀರೋ ಝೀರೋ ಇದ್ದಿದ್ದಕ್ಕೆ ಎ ಪ್ಲಸ್ ಬಿ ಅಂತ ಬರದೆ ಝೀರೋ ಒನ್ ಇರೋದಕ್ಕೆ ಏನಂತ ಬರಿತೀನಿ ಎ ಪ್ಲಸ್ ಬಿ ಬಾರ್. ಆ್ಯಂಡ್ ಫಾರ್ ದಿಸ್ ಎ ಬಾರ್ ಪ್ಲಸ್ ಬಿ. ಆ್ಯಂಡ್ ಫಾರ್ ದಿಸ್ ಎ ಬಾರ್ ಪ್ಲಸ್ ಬಿ ಬಾರ್. ಕ್ಲಿಯರ್ ಆಗ್ತಾ ಇದೆಯಾ? ಕನ್ಫ್ಯೂಷನ್ ಆಗ್ತಾ ಇದೆಯಾ? ಕನ್ಫ್ಯೂಸ್ ಆಗಬೇಕೀಗ. ಯಾಕೆ ಅಂದರೆ ಮಿನ್ ಟರ್ಮಲ್ಲಿ ಬೇರೆ ಥರ ಬರ್ದಿದ್ದೀವಿ ನಾವು, ಮ್ಯಾಕ್ಸ್ ಟರ್ಮಲ್ಲಿ ಈ ಥರ ಬರಿತೀವಿ. ಸೊ ಡೆಸಿಗ್ನೇಷನ್ಸ್ನ ಬರ್ಕೊಳ್ಳಂತೆ ಮೊದಲು. ಇದು ಎಮ್ ನಾಟ್, ಇದು ಎಮ್ ಒನ್, ಎಮ್ ಟು, ಆ್ಯಂಡ್ ಲಾಸ್ಟ್ ಈಸ್ ಎಮ್ ತ್ರೀ. ಸೊ ಈ ಥರ ಬರಿತೀವಿ. ಅರೆ ಇಲ್ಲಿ ಝೀರೋ ಝೀರೋ ಹಾಕಿದಾಗ ಕಾಂಪ್ಲಿಮೆಂಟಲ್ಲಿ ಬರೆದಿಲ್ಲ. ಸೊ ಇದೇ ಮಿನ್ ಟರ್ಮು ಮತ್ತು ಮ್ಯಾಕ್ಸ್ ಟರ್ಮಿಗೆ ಇರುವಂತಹ ಮೇಜರ್ ಡಿಫ್ರೆನ್ಸ್. ಸೊ ಮಿನ್ ಟರ್ಮಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ ಝೀರೋ ಝೀರೋ ಇದ್ದಾಗ ಮಿನ್ ಟರ್ಮ್ ರೆಪ್ರೆಸೆಂಟೇಷನಲ್ಲಿ ವಿ ವಿಲ್ ರೈಟ್ ಫಾರ್ ದಿಸ್ ವಾಟ್ ವಿ ಹ್ಯಾವ್ ರಿಟನ್ ಎ ಬಾರ್ ಡಾಟ್ ಬಿ ಬಾರ್. ಫಾರ್ ದಿಸ್ ಝೀರೋ ಒನ್ ಏನಂತ ಬರೆದ್ವಿ ಎ ಬಾರ್ ಡಾಟ್ ಬಿ. ಆ್ಯಂಡ್ ಒನ್ ಝೀರೋಗೆ ಎ ಡಾಟ್ ಬಿ ಬಾರ್. ಆ್ಯಂಡ್ ಒನ್ಗೆ ಒನ್ ಒನ್ ಎ ಬಾ ಐ ಮೀನ್ ಎ ಡಾಟ್ ಬಿ. ಡಿಫರೆನ್ಸ್ ಇದೆ ಅಲ್ವಾ ಎರಡಕ್ಕೂ? ಸೊ ಇಲ್ಲಿ ಕಾಂಪ್ಲಿಮೆಂಟ್ ಇದ್ದ ಕಡೆ ಇಲ್ಲಿ ಅನ್ಕಾಂಪ್ಲಿಮೆಂಟ್ ಇದೆ, ಇಲ್ಲಿ ಕಾಂಪ್ಲಿಮೆಂಟ್ ಇಲ್ಲದೆ ಇರೋ ಕಡೆ ಇಲ್ಲಿ ಕಾಂಪ್ಲಿಮೆಂಟ್ ಇದೆ. ನೋಡಿ ಎ ಪ್ಲಸ್ ಬಿ ಅಂತ ಬರೆದಿದ್ವಿ, ಬಟ್ ಇಲ್ಲೇನು ಬರಿತಾ ಇದ್ದೀವಿ ಎ ಬಾರ್ ಡಾಟ್ ಬಿ ಬಾರ್ ಅಂತ ಹೇಳಿ ಬರಿತೀವಿ. ಅದೇ ಥರ ಇಲ್ಲಿ ಎ ಬಾರ್ ಪ್ಲಸ್ ಬಿ ಬಾರ್ ಬರೆದಿದ್ವಿ, ಬಟ್ ಇಲ್ಲಿಗೆ ಬರಿಬೇಕಾದ್ರೆ ಎ ಡಾಟ್ ಬಿ ಅಂತ ಹೇಳಿ ಬರೆದಿದ್ದೀವಿ. ದಿಸ್ ಇಸ್ ದ ಮೇಜರ್ ಡಿಫ್ರೆನ್ಸ್ ಬಿಟ್ವೀನ್ ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಆ್ಯಂಡ್ ಮ್ಯಾಕ್ಸ್ ಟರ್ಮ್ ರೆಪ್ರೆಸೆಂಟೇಷನ್. ಸೊ ಮ್ಯಾಕ್ಸ್ ಟರ್ಮಿನ ಟೂ ವೇರಿಯೇಬಲ್ಸ್ಗೆ ಈ ಥರ ಬರೆಯೋದಾದರೆ ನೆಕ್ಸ್ಟ್ ತ್ರೀ ವೇರಿಯೇಬಲ್ಸ್ಗೆ ಹೇಗೆ ಬರುತ್ತೆ ಅಂತ ನೋಡೋಣಂತೆ. ಸೊ ತ್ರೀ ವೇರಿಯೇಬಲ್ಸ್ಗೆ ಎಷ್ಟು ಡಿಫ್ರೆಂಟ್ ಪಾಸಿಬಿಲಿಟೀಸ್ ಅರೈಸಸ್? ಹೌ ಮೆನಿ ಡಿಫ್ರೆಂಟ್ ಪಾಸಿಬಿಲಿಟೀಸ್ ಅರೈಸಸ್ ಫಾರ್ ತ್ರೀ ವೇರಿಯೇಬಲ್ಸ್? ಏಯ್ಟ್ ಡಿಫ್ರೆಂಟ್ ಪಾಸಿಬಿಲಿಟೀಸ್ ಆರ್ ಅರೈಸಸ್. ಸೊ ಇದು ಮ್ಯಾಕ್ಸ್ ಟರ್ಮ್ ಆ್ಯಂಡ್ ಇಟ್ ಈಸ್ ಇಟ್ಸ್ ಡೆಸಿಗ್ನೇಷನ್. ಸೊ ಡೆಸಿಗ್ನೇಷನ್ನ ಬರಿತೀವಿ. ಹಾಗಾದರೆ ಮೊದಲಿಗೆ ಝೀರೋ ಝೀರೋ ಝೀರೋ, ಝೀರೋ ಝೀರೋ ಒನ್, ಝೀರೋ ಒನ್ ಝೀರೋ, ಝೀರೋ ಒನ್ ಒನ್, ಒನ್ ಝೀರೋ ಝೀರೋ, ಒನ್ ಝೀರೋ ಒನ್, ಒನ್ ಒನ್ ಝೀರೋ, ಒನ್ ಒನ್ ಒನ್. ಓಕೆ ಕ್ಲಿಯರ್? ಎಸ್, ಲೆಟ್ ಅಸ್ ರೆಡಿ ದಿ ಮ್ಯಾಕ್ಸ್ ಟರ್ಮ್ ಫಾರ್ ದಿಸ್ ಎ ಪ್ಲಸ್ ಬಿ ಪ್ಲಸ್ ಸಿ. ಫಾರ್ ದಿಸ್ ಎ ಪ್ಲಸ್ ಬಿ ಪ್ಲಸ್
ಸಿ ಬಾರ್ ಎ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಎ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಬಾರ್ ಎ ಬಾರ್ ಪ್ಲಸ್ ಬಿ ಪ್ಲಸ್ ಸಿ ಎ ಬಾರ್ ಪ್ಲಸ್ ಬಿ ಪ್ಲಸ್ ಸಿ ಬಾರ್ ಎ ಬಾರ್ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಆ್ಯಂಡ್ ಅಟ್ ಲಾಸ್ಟ್ ಎ ಬಾರ್ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಬಾರ್ ಈ ಥರ ಬರಿತೀವಿ. ಆ್ಯಂಡ್ ಲೆಟ್ ಅಸ್ ರೈಟ್ ದಿ ಡೆಸಿಗ್ನೇಷನ್ ಫಾರ್ ದಿಸ್. ಡೆಸಿಗ್ನೇಷನ್ ಏನು ಹಾಗಾದರೆ ಇದಕ್ಕೆ ಎಮ್ ನಾಟ್, ಎಮ್ ಒನ್, ಎಮ್ ಟು, ಎಮ್ ತ್ರೀ, ಎಮ್ ಫೋರ್, ಎಮ್ ಫೈವ್ ಆ್ಯಂಡ್ ಎಮ್ ಸಿಕ್ಸ್, ಎಮ್ ಸೆವೆನ್. ಏಟ್ ಡಿಫ್ರೆಂಟ್ ಪಾಸಿಬಿಲಿಟೀಸ್ ಆರ್ ಅರೈಸಸ್ ಸ್ಟಾರ್ಟಿಂಗ್ ಫ್ರಮ್ ಝೀರೋ ಟು ಸೆವೆನ್. ಸೊ ನಾವು ಲೆಟ್ ಅಸ್ ರೈಟ್ ಫೋರ್ ಫಾರ್ ಫೋರ್ ವೇರಿಯೇಬಲ್ಸ್. ಫೋರ್ ವೇರಿಯೇಬಲ್ಸ್ಗೆ ಬರೆಯೋದಾದರೆ ಎ ಬಾರ್ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಬಾರ್ ಪ್ಲಸ್ ಡಿ ಬಾರ್. ವಾಟ್ ಈಸ್ ದ ಮ್ಯಾಕ್ಸ್ ಟರ್ಮ್ ಫಾರ್ ದಿಸ್? ಮ್ಯಾಕ್ಸ್ ಟರ್ಮ್ ಏನು ಬರುತ್ತೆ ಯೋಚನೆ ಮಾಡಿ. ಫಾರ್ ದಿಸ್ ಮ್ಯಾಕ್ಸ್ ಟರ್ಮ್ ಈಸ್, ಐ ಮೀನ್ ಮ್ಯಾಕ್ಸ್ ಟರ್ಮ್ ಡೆಸಿಗ್ನೇಷನ್ ಈಸ್ ಎಮ್ ಫಿಫ್ಟೀನ್. ಹೌದಾ? ನೌ ಐ ವಿಲ್ ರೈಟ್ ಲೈಕ್ ದಿಸ್ ಒನ್, ಐ ಮೀನ್ ಝೀರೋ ಒನ್ ಝೀರೋ ಒನ್ ಈ ಥರ ಇದೆ. ಇದಕ್ಕೆ ಮ್ಯಾಕ್ಸ್ ಟರ್ಮ್ ಬರಬೇಕು. ಮ್ಯಾಕ್ಸ್ ಟರ್ಮ್ ಹೇಗೆ ಬರೀತೀರ ಈಗ? ಸೊ ಝೀರೋ ಇರೋ ಕಡೆ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್, ಒನ್ ಇರೋಂಥ ಕಡೆ ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್. ಸರಿ ಇದೆಯಾ ನೋಡಿ? ಝೀರೋ ಇದ್ದಿದ್ದಕ್ಕೆ ಎ ಹಾಕಿದೆ, ಒನ್ ಇದ್ದಿದ್ದಕ್ಕೆ ಬಿ ಬಾರ್ ಹಾಕಿದೆ, ಝೀರೋ ಇರೋದಕ್ಕೆ ಸಿ ಹಾಕಿದೆ, ಒನ್ ಇರೋದಕ್ಕೆ ಡಿ ಬಾರ್ ಹಾಕಿದೆ. ವಾಟ್ ಈಸ್ ದ ಡೆಸಿಗ್ನೇಷನ್ ಫಾರ್ ದಿಸ್? ಅಗೇನ್ ಸೇಮ್ ಅದೇ ಧರಣೆ ಮಾಡುವಂಥದ್ದು ಡೆಸಿಗ್ನೇಷನ್. ಎಲ್ಲಿ ಒನ್ ಇದೆಯೋ ಆ ವ್ಯಾಲ್ಯೂಸ್ನ ಆ್ಯಡ್ ಮಾಡ್ತಾ ಹೋಗಿ, ಪೊಸಿಷನಲ್ ವ್ಯಾಲ್ಯೂಸ್ನ. ಸೊ ಇದಕ್ಕೆ ಝೀರೋ ಆಯಿತು, ಇದಕ್ಕೆ ಎಷ್ಟಾಯಿತು? ಏಯ್ಟ್ ಆಯಿತು, ಇದು ಝೀರೋ ಆಯಿತು, ಮತ್ತು ಇದ್ರ ವ್ಯಾಲ್ಯೂ ಎಷ್ಟಾಯಿತು? ಒನ್ ಆಯಿತು. ಏಯ್ಟ್ ಪ್ಲಸ್ ಒನ್ ಈಸ್ ನೈನ್, ದೇರ್ ಫೋರ್ ಇಟ್ಸ್ ಡೆಸಿಗ್ನೇಷನ್ ಈಸ್ ಎಮ್ ನೈನ್, ಎಮ್ ನೈನ್ ಅಂತ ಹೇಳಿ ಬರಿತೀವಿ. ಸೊ ಈ ಥರ ಮಿನ್ ಟರ್ಮ್ ಮತ್ತು ಮ್ಯಾಕ್ಸ್ ಟರ್ಮ್ಗಳನ್ನ ನಾವು ಬೂಲಿಯನ್ ಆಲ್ಜೀಬ್ರಾದಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಕ್ಲಿಯರ್? ಅಂಡರ್ಸ್ಟುಡ್? ಇಟ್ ಈಸ್ ಎ ಪ್ರಾಡಕ್ಟ್ ಟರ್ಮ್ ಆರ್ ಸೆವರಲ್ ಪ್ರಾಡಕ್ಟ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಡೆಡ್. ಇಟ್ ಈಸ್ ಎ ಪ್ರಾಡಕ್ಟ್ ಟರ್ಮ್ ಆರ್ ಸೆವರಲ್ ಪ್ರಾಡಕ್ಟ್ ಟರ್ಮ್ಸ್. ಸೆವರಲ್ ಪ್ರಾಡಕ್ಟ್ ಟರ್ಮ್ಸ್ ಅಂತ ಹೇಳಿದ್ರೆ ಐ ವಿಲ್ ಕನ್ಸಿಡರ್ ಒನ್ ಮೋರ್ ಪ್ರಾಡಕ್ಟ್ ಟರ್ಮ್ ಈಸ್ ದಿಸ್ ಒನ್, ಈ ಥರ ಇದೆ ಅಂತ ಅಂದ್ಕೊಳ್ಳಂತೆ. ಇಟ್ ಈಸ್ ಎ ಪ್ರಾಡಕ್ಟ್ ಟರ್ಮ್. ಹೌದಾ? ಇದು ಪ್ರಾಡಕ್ಟ್ ಟರ್ಮ್, ಈ ಪ್ರಾಡಕ್ಟ್ ಟರ್ಮ್ ಆಗಿರಬಹುದು, ಅಥವಾ ಸಮ್ ಆಫ್ ದೀಸ್ ಪ್ರಾಡಕ್ಟ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಡೆಡ್ ಪ್ರಾಡಕ್ಟ್ ಟರ್ಮ್ಸ್ ಆರ್ ಕಾಲ್ಡ್ ಆಸ್ ಎಸ್ ಒ ಪಿ ಆರ್ ಸಮ್ ಆಫ್ ಪ್ರಾಡಕ್ಟ್ಸ್. ಇಟ್ ಈಸ್ ರೆಪ್ರೆಸೆಂಟೆಡ್ ಲೈಕ್ ದಿಸ್: ಎ ಬಿ ಸಿ ಪ್ಲಸ್ ಎ ಬಿ ಬಾರ್ ಸಿ ಪ್ಲಸ್ ಎ ಬಿ ಬಾರ್, ಈ ಥರ ಬರೆದಿದ್ದೀನಿ ಈಗ. ವೆದರ್ ಇಟ್ ಈಸ್ ಎಸ್ ಒ ಪಿ ಫಾರ್ಮ್ಯಾಟ್? ಎಸ್, ಬಿಕಾಸ್ ಎಸ್ ಒ ಪಿ ಸ್ಟ್ಯಾಂಡ್ಸ್ ಫಾರ್ ಸಮ್ ಆಫ್ ಪ್ರಾಡಕ್ಟ್ಸ್. ಪ್ರಾಡಕ್ಟ್ಗಳನ್ನ ನಾವೇನು ಮಾಡ್ತಾ ಇದ್ದೀವಿ? ಸಮ್ ಮಾಡ್ತಾ ಇದ್ದೀವಿ. ಪ್ರಾಡಕ್ಟ್ ಟರ್ಮ್ ಆರ್ ಸೆವರಲ್ ಪ್ರಾಡಕ್ಟ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಡೆಡ್, ಲಾಜಿಕಲಿ ಆ್ಯಡ್ ಮಾಡ್ತಾ ಇರೋದ್ರಿಂದ ಇದನ್ನು ನಾವು ಎಸ್ ಒ ಪಿ ಅಂತ ಹೇಳಿ ಕರಿತೀವಿ. ಸೊ ಈ ಎಸ್ ಒ ಪಿ ಈಕ್ವೇಷನ್ಸಲ್ಲಿ ಏನಾಗಿರುತ್ತೆ? ಎಲ್ಲ ಪ್ರಾಡಕ್ಟ್ ಟರ್ಮ್ಸ್ಗಳು ಆ್ಯಡ್ ಆಗಿರುತ್ತೆ. ಕ್ಲಿಯರ್? ಅದೇ ಥರ ನೆಕ್ಸ್ಟ್ ಒನ್ ಈಸ್ ಪಿ ಒ ಎಸ್. ಪಿ ಒ ಎಸ್ ಸ್ಟ್ಯಾಂಡ್ಸ್ ಫಾರ್ ಪ್ರಾಡಕ್ಟ್ ಆಫ್ ಸಮ್, ಪ್ರಾಡಕ್ಟ್ ಆಫ್ ಸಮ್. ಇಟ್ ಈಸ್ ಡಿಫೈನ್ಡ್ ಆಸ್ ಇಟ್ ಈಸ್ ಎ ಸಮ್ ಟರ್ಮ್ ಆರ್ ಸೆವರಲ್ ಟರ್ಮ್ಸ್, ಸೆವರಲ್ ಸಮ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಂಡೆಡ್. ಇಟ್ ಈಸ್ ಎ ಸಮ್ ಟರ್ಮ್. ಸಮ್ ಟರ್ಮ್ ಅಂತ ಹೇಳಿದ್ರೆ ಈ ಥರ ಬರ್ಕೋಬೋದಾ? ಇಟ್ ಈಸ್ ಎ ಸಮ್ ಟರ್ಮ್ ಆರ್ ಸೆವರಲ್ ಲಾಜಿಕ್, ಸೆವರಲ್ ಸಮ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಡೆಡ್, ಲಾಜಿಕಲಿ ಮಲ್ಟಿಪ್ಲೈಡ್. ಇಟ್ ಈಸ್ ಎ ಸಮ್ ಟರ್ಮ್ ಆರ್ ಸೆವರಲ್ ಸಮ್ ಟರ್ಮ್ಸ್ ಆರ್ ಲಾಜಿಕಲಿ ಆ್ಯಂಡೆಡ್ ಆರ್ ಮಲ್ಟಿಪ್ಲೈಡ್. ಸೊ ಇಲ್ಲಿ ನೋಡಿ, ಇಲ್ಲಿ ಪ್ರಾಡಕ್ಟ್ ಆಫ್ ಸಮ್, ಪ್ರಾಡಕ್ಟ್ ಆಫ್ ಸಮ್, ಸಮ್ಮಿನ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇರೋವಂಥದ್ದು, ಇದನ್ನು ನಾವು ಪಿ ಒ ಎಸ್ ಅಂತ ಕರಿತೀವಿ. ಎಸ್ ಒ ಪಿ ಅಂತ ಹೇಳಿದ್ರೆ ಸಮ್ ಆಫ್ ಪ್ರಾಡಕ್ಟ್ಸ್, ಪ್ರಾಡಕ್ಟ್ಸಿನ ಸಮ್ ಮಾಡಿದ್ರೆ ಎಸ್ ಒ ಪಿ ಫಾರ್ಮ್, ಸಮ್ಮಿನ ಪ್ರಾಡಕ್ಟ್ಸ್ ಮಾಡಿದ್ರೆ ಪಿ ಒ ಎಸ್ ಫಾರ್ಮ್ ಅಂತ ಹೇಳಿ ಕರಿತೀವಿ. ಸೊ ಸಮ್ ಆಫ್ ಪ್ರಾಡಕ್ಟ್ಸ್ ಆ್ಯಂಡ್ ಪ್ರಾಡಕ್ಟ್ ಆಫ್ ಸಮ್,
in sum of products here we will use min terms min terms galna navilli represent maadkoltivi for pos format we will use max term galna navilli use maadkolta hogtivi okay so these sum terms are represented with the help of sigma so nimma mathematics alli sigma or summation anta heli karedirthira summation annadu yavadik maadirthivi a plus b plus c plus d plus ಈ ಥರ ಏನಾದ್ರು ಮಾಡಬೇಕಂದ್ರೆ ಏನು ಮಾಡಬೇಕು ನಾವು ಆ್ಯಡ್ ಮಾಡ್ತಾ ಹೋಗಬೇಕು ಆ್ಯಡ್ ಮಾಡೋ ಟೈಮಲ್ಲಿ ಯಾವುದು ಯಾವ ನೊಟೇಷನ್ನ ಯೂಸ್ ಮಾಡ್ತೀವಿ ಸೀರೀಸಲ್ಲಿದ್ದಾಗ ಪ್ಲಸ್ನ ಯೂಸ್ ಮಾಡ್ತೀವಿ ಆರ್ ಸಮೇಷನ್ ಸಿಂಬಲ್ನ ನಾವು ಯೂಸ್ ಮಾಡ್ತೀವಿ ಸೊ ಅದೇ ಥರ ಫಾರ್ ಮಿನ್ ಟರ್ಮ್ ರೆಪ್ರೆಸೆಂಟೇಷನ್ ಆರ್ ಫಾರ್ ಎಸ್ ಒ ಪಿ ಫಾರ್ಮ್ ವಿ ವಿಲ್ ಯೂಸ್ ಸಿಗ್ಮಾ ಆರ್ ಸಮೇಷನ್ ಸಿಂಬಲ್ ಆ್ಯಂಡ್ ಫಾರ್ ಪಿ ಒ ಎಸ್ ಫಾರ್ಮ್ಯಾಟ್ ವಿ ವಿಲ್ ಯೂಸ್ ಪೈ ಸಿಂಬಲ್ ಪೈನ ನಾವಿಲ್ಲಿ ಯೂಸ್ ಮಾಡ್ತೀವಿ ಪೈನ ಯೂಸ್ ಮಾಡ್ತಾ ಇದ್ದೇವೆ ಅಂದರೆ ಇಟ್ ಈಸ್ ಇನ್ ಪಿ ಒ ಎಸ್ ಫಾರ್ಮ್ ಸಿಗ್ಮಾ ಆ ಸಮೇಷನ್ನ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಇಟ್ ಈಸ್ ಇನ್ ಎಸ್ ಒ ಪಿ ಫಾರ್ಮ್ಯಾಟ್ ಈ ಥರ ಇರುತ್ತೆ ಕ್ಲಿಯರ್ ಅರ್ಥ ಆಗಿದೆ ಅಲ್ವಾ ಓಕೆ ಇನ್ ಅವರ್ ನೆಕ್ಸ್ಟ್ ಕಾನ್ಸೆಪ್ಟ್ ಲೆಟ್ ಅಸ್ ಡಿಸ್ಕಸ್ ಆನ್ ಕೆನೋನಿಕಲ್ ಎಸ್ ಒ ಪಿ ಆ್ಯಂಡ್ ಕೆನೋನಿಕಲ್ ಪಿ ಒ ಎಸ್ ಫಾರ್ಮ್ಯಾಟ್ ಕೆನೋನಿಕಲ್ ಅಂತ ಹೇಳಿದ್ರೆ ಏನಂದರೆ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟಿಗೆ ನಾವೇನಂತ ಕರಿತೀವಿ ಕೆನೋನಿಕಲ್ ಫಾರ್ಮ್ಯಾಟ್ ಆರ್ ಕೆನೋನಿಕಲ್ ಫಾರ್ಮ್ ಅಂತ ಹೇಳಿ ಕರಿತೀವಿ ಏನು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಅಂತ ಹೇಳಿದ್ರೆ ಸೊ ಇಟ್ ಈಸ್ ಎ ಎಸ್ ಒ ಪಿ ಎಸ್ ಒ ಪಿ ಆಗಿರಬೇಕು ಎಸ್ ಒ ಪಿ ಅಂದರೆ ಏನಾಗಿರ್ಬೇಕು ಇಲ್ಲಿ ಸೆವರಲ್ ಟರ್ಮ್ಸ್ ಅನ್ನೋದು ನಮಗೆ ಇರಬೇಕು ಓಕೆ ಸೆವರಲ್ ಟರ್ಮ್ಸಲ್ಲಿ ಎಲ್ಲ ಟರ್ಮಲ್ಲೂ ಎಲ್ಲ ವೇರಿಯೇಬಲ್ಸು ಇರಬೇಕು ಎಲ್ಲ ಟರ್ಮ್ಸಲ್ಲೂ ಎಲ್ಲ ವೇರಿಯೇಬಲ್ಸು ಇತ್ತು ಅಂದರೆ ಅದನ್ನು ನಾವೇನಂತ ಕರಿಬೋದು ಕೆನೋನಿಕಲ್ ಫಾರ್ಮ್ಯಾಟ್ ಅಂತ ಹೇಳಿ ಕರಿಬೋದು ಸೊ ಕೆನೋನಿಕಲ್ ಫಾರ್ಮ್ಯಾಟ್ ಅಂತ ಹೇಳಿದ್ರೆ ಇಟ್ ಈಸ್ ಎ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಇನ್ ವಿಚ್ ಆಲ್ ಪ್ರಾಡಕ್ಟ್ ಟರ್ಮ್ಸ್ ಆರ್ ಸಮ್ ಟರ್ಮ್ಸ್ ಕಂಟೈನ್ಸ್ ಆಲ್ ದ ವೇರಿಯೇಬಲ್ ವೆದರ್ ಇಟ್ ಮೇ ಬಿ ಇನ್ ಕಾಂಪ್ಲಿಮೆಂಟ್ ಫಾರ್ಮ್ಯಾಟ್ ಆರ್ ಇಟ್ ಮೇ ಬಿ ಇನ್ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್ ಕ್ಲಿಯರ್ ಕಾಂಪ್ಲಿಮೆಂಟ್ ಫಾರ್ಮ್ಯಾಟಲ್ಲಾದರೂ ಇರಬಹುದು ಅಥವಾ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟಲ್ಲಾದರೂ ಇರ್ಬೋದು ಯಾವ ವೇರಿಯೇಬಲ್ಸು ಇಫ್ ವಿ ಆರ್ ಕನ್ಸಿಡರಿಂಗ್ ಎಸ್ ಒ ಪಿ ಎಸ್ ಒ ಪಿನ ನಾವು ತಗೊಳ್ತಾ ಇದ್ದೀವಿ ಅಂದರೆ ಆಲ್ ಪ್ರಾಡಕ್ಟ್ಸ್ ಟರ್ಮ್ ಶುಡ್ ಕಂಟೈನ್ ಆಲ್ ದ ವೇರಿಯೇಬಲ್ಸ್ ವಿತ್ ಆರ್ ವಿತೌಟ್ ಕಾಂಪ್ಲಿಮೆಂಟ್ ದಿಸ್ ಈಸ್ ಕಾಲ್ಡ್ ಆಸ್ ಕೆನೋನಿಕಲ್ ಎಸ್ ಒ ಪಿ ಲೈಕ್ ವೈಸ್ ಇಫ್ ವಿ ಆರ್ ಕನ್ಸಿಡರಿಂಗ್ POS or canonical POS format then all the sum term contain all the variables with or without complement format if we are considering canonical POS POS na tagolta idini andre it should be like this a plus b plus c idondu sum term aitu adhe tara innondu sum term na tagolta idini a plus b plus c bar anta eno an tagonde ಇನ್ನೂ ಒಂದು ಸೆಮ್ಟರ್ನ ತಗೊಳ್ತೀನಿ ಎ ಪ್ಲಸ್ ಬಿ ಅಂತ ಹೇಳಿ ಕನ್ಸಿಡರೇಷನ್ಸ್ ತಗೊಳ್ತೀನಿ ಕ್ಯಾನ್ ವಿ ಕಾಲ್ ಇಟ್ ಆಸ್ ಎ ಕೆನೋನಿಕಲ್ ಎಸ್ ಒ ಪಿ ನೋ ಇಟ್ ಈಸ್ ಎ ಸಿಂಪ್ಲಿ ಎಸ್ ಒ ಪಿ ಇಟ್ ಈಸ್ ಎ ಸಿಂಪ್ಲಿ ಎಸ್ ಒ ಪಿ ಅಂದರೆ ಸುಮ್ಮನೆ ಸಮ್ ಆಫ್ ಪ್ರಾಡಕ್ಟ್ ಟರ್ಮ್ ಇದು ಇಟ್ ಈಸ್ ನಾಟ್ ಎ ಕೆನೋನಿಕಲ್ ಎಸ್ ಒ ಪಿ ಆರ್ ಇಟ್ ಈಸ್ ನಾಟ್ ಇನ್ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟಲ್ಲಿ ಇಲ್ಲ ಅದೇ ಥರ ಈ ವೇರಿಯಬಲ್ ಈ ಎಕ್ಸ್ಪ್ರೆಷನ್ಸ್ನ ನಾವು ಕನ್ಸಿಡರೇಷನ್ಸ್ ತಗೊಂಡ್ವಿ ಅಂದರೆ whether it is a POS yes because product of sums are there whether it is canonical POS no because all variables all terms does not contain all the variables likewise here also all the variables does not contain all the terms does not contain all the variable andre en artha ಇಲ್ಲಿ ಎ ಬಿ ಸಿ ಅಂತ ಹೇಳಿದೆ ಅಂತ ಹೇಳಿದ್ರೆ ಇಲ್ಲೂ ಕೂಡ ಎ ಬಿ ಸಿಯ ಟರ್ಮ್ಗಳು ಇರಬೇಕು ವೆದರ್ ಇಟ್ ಮೇ ಬಿ ಇನ್ ಕಾಂಪ್ಲಿಮೆಂಟೆಡ್ ಆರ್ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್ ಸೊ ಹಿಯರ್ ಆಲ್ಸೋ ಎ ಬಿ ಸಿ ಅನ್ನೋದಿದೆ ಇಲ್ಲೂ ಕೂಡ ಎ ಬಿ ಸಿ ಇದೆ ಕಾಂಪ್ಲಿಮೆಂಟಲ್ಲೂ ಇದೆ ಅನ್ಕಾಂಪ್ಲಿಮೆಂಟಲ್ಲೂ ಇದೆ ಬಟ್ ಇಲ್ಲೇನಾಗಿದೆ ಸಿ ಅನ್ನೋ ಒಂದು ವೇರಿಯೇಬಲ್ಲು ಮಿಸ್ ಆಗಿದೆ ಸೊ ಈ ಥರದ ಎಕ್ಸ್ಪ್ರೆಷನ್ಸ್ಗೆ ಜಸ್ಟ್ ಪಿ ಒ ಎಸ್ ಆರ್ ಎಸ್ ಒ ಪಿ ಅಂತ ಹೇಳಿ ಕರಿತೀವಿ if all the variable all the terms contains all the variables then it is called as canonical format can we say this is a canonical format yes because illu abc ide illu abc ide
ಇಲ್ಲಿ ಎ ಬಿ ಸಿ ಇದೆ ವೆದರ್ ಇಟ್ ಮೇ ಬಿ ಇನ್ ಕಾಂಪ್ಲಿಮೆಂಟೆಡ್ ಆರ್ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್ ಹಿಯರ್ ಆಲ್ಸೋ ಎ ಪ್ಲಸ್ ಬಿ ಪ್ಲಸ್ ಸಿ ಎ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಬಾರ್ ಎ ಬಾರ್ ಪ್ಲಸ್ ಬಿ ಬಾರ್ ಪ್ಲಸ್ ಸಿ ಬಾರ್ ಎಲ್ಲ ಕಡೆ ಎಲ್ಲ ಟರ್ಮ್ಸು ಇದೆ ಆದ್ದರಿಂದ ಇದನ್ನು ನಾವು ಕೆನಾನಿಕಲ್ ಫಾರ್ಮ್ಯಾಟ್ ಅಂತ ಹೇಳಿ ಕರಿಬೋದು ಸೊ ಓಕೆ ಸೊ ಕೆನಾನಿಕಲ್ ಫಾರ್ಮ್ಯಾಟ್ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟಿಗೆ ನಾವು ಕೆನಾನಿಕಲ್ ಫಾರ್ಮ್ ಆರ್ ಫಾರ್ಮ್ಯಾಟ್ ಅಂತ ಹೇಳಿ ಕರಿತೀವಿ ಇನ್ ಕೆನಾನಿಕಲ್ ಫಾರ್ಮ್ಯಾಟ್ ಆಲ್ ದ ಟರ್ಮ್ಸ್ ಕಂಟೈನ್ಸ್ ಆಲ್ ದ ವೇರಿಯೇಬಲ್ಸ್ ವಿತ್ ಆರ್ ವಿತೌಟ್ ಕಾಂಪ್ಲಿಮೆಂಟ್ ಲೈಕ್ವೈಸ್ ಕೆನಾನಿಕಲ್ ಪಿ ಓ ಎಸ್ ಅಲ್ಲೂ ಅಷ್ಟೇ ಆಲ್ ದ ಸಮ್ ಟರ್ಮ್ ಕಂಟೈನ್ ಆಲ್ ದ ವೇರಿಯೇಬಲ್ ವಿತ್ ಆರ್ ವಿತೌಟ್ ಕಾಂಪ್ಲಿಮೆಂಟ್ ಫಾರ್ಮ್ಯಾಟ್ ಹಾಗಾದರೆ ಕೆಲವು ಸತಿ ಏನಾಗಿರುತ್ತೆ ಈಕ್ವೇಷನ್ಸಲ್ಲಿ ಕೆಲವು ಟರ್ಮ್ ಇರೋದಿಲ್ಲ ಸೊ ಲೆಟ್ ಅಸ್ ಕನ್ಸಿಡರ್ ಒನ್ ಎಕ್ಸಾಂಪಲ್ ಲೈಕ್ ದಿಸ್ ಎ ಬಿ ಸಿ ಪ್ಲಸ್ ಎ ಬಾರ್ ಬಿ ಬಾರ್ ಅಂತ ಹೇಳಿ ಒಂದು ಎಕ್ಸ್ಪ್ರೆಷನ್ ಇದೆ ಗೊತ್ತಾಗ್ತಾ ಇದೆಯಾ ವೆದರ್ ಇಟ್ ಈಸ್ ಎಸ್ ಓ ಪಿ ಫಾರ್ಮ್ಯಾಟ್ ಎಸ್ ಬಿಕಾಸ್ ಸಮ್ ಆಫ್ ಪ್ರಾಡಕ್ಟ್ಸ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ ಆದ್ದರಿಂದ ಎಸ್ ಓ ಪಿ ಅಂತ ಹೇಳಾಯಿತು ವೆದರ್ ಇಟ್ ಈಸ್ ಕೆನೋನಿಕಲ್ ಎಸ್ ಓ ಪಿ ನೋ ಬಿಕಾಸ್ ಹಿಯರ್ ಎ ಬಿ ಸಿ ತ್ರೀ ವೇರಿಯೇಬಲ್ಸ್ ಆರ್ ದೇ ಬಟ್ ಹಿಯರ್ ಓನ್ಲಿ ಟೂ ವೇರಿಯೇಬಲ್ಸ್ ಎ ಆ್ಯಂಡ್ ಬಿ ದೇರ್ ಈಸ್ ಒನ್ ಮಿಸ್ಸಿಂಗ್ ವೇರಿಯೇಬಲ್ ಇನ್ ದಿಸ್ ಎಕ್ಸ್ಪ್ರೆಷನ್ ಅಂದರೆ ಒಂದು ಒಂದು ವೇರಿಯೇಬಲ್ ಇಲ್ಲಿ ಏನಾಗಿದೆ ಮಿಸ್ ಆಗಿದೆ ಅದನ್ನು ಈಗ ತೊಗೊಂಬರಬೇಕು ಹಾಗಾದರೆ ಹೇಗೆ ಮಿಸ್ಸಿಂಗ್ ಎಲಿಮೆಂಟನ್ನು ಕೆನಾನಿಕಲ್ ಎಸ್ ಓ ಪಿ ಮತ್ತು ಪಿ ಓ ಎಸ್ ಅಲ್ಲಿ ಇರೋದನ್ನು ಹೇಗೆ ಎಕ್ಸ್ಟ್ರಾಕ್ಟ್ ಮಾಡೋದು ಹೇಗೆ ಎಲಾಬ್ರೇಟ್ ಮಾಡಿ ಬರೆಯೋದು ಹೇಗೆ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ ಸೊ ಐ ಹೋಪ್ ಯು ಅಂಡರ್ಸ್ಟುಡ್ ಆಲ್ ದೀಸ್ ಕಾನ್ಸೆಪ್ಟ್ಸ್ ಮಿನ್ ಟರ್ಮ್ನ ಡೆಸಿಗ್ನೇಷನ್ಸ್ ಮ್ಯಾಕ್ಸ್ ಟರ್ಮ್ನ ಡೆಸಿಗ್ನೇಷನ್ಸ್ ಅದೇ ಥರ ಕೆನಾನಿಕಲ್ ಎಸ್ ಓ ಪಿ ಕೆನಾನಿಕಲ್ ಪಿ ಓ ಎಸ್ ಪಿ ಓ ಎಸ್ ಅಂದ್ರೇನು ಎಸ್ ಓ ಪಿ ಅಂದರೆ ಏನು ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಡೆಸಿಗ್ನೇಷನ್ಸ್ಗಳನ್ನ ಬರೆಯೋದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಕೆ ಮ್ಯಾಪಿನ ಎಕ್ಸ್ಪ್ರೆಷನ್ಸ್ಗಳಲ್ಲಿ ಡೈರೆಕ್ಟಾಗಿ ಅಷ್ಟೇ ಕೊಟ್ಟಿರ್ತಾರೆ ಅಂದರೆ ಆ ನಂಬರ್ಸ್ನ ಮಾತ್ರ ಕೊಟ್ಟಿರ್ತಾರೆ ಏನು ಎಮ್ ಸಿಕ್ಸ್ ಎಮ್ ಸೆವೆನ್ ಎಮ್ ನಾಟ್ ಎಮ್ ಒನ್ ಅಂತ ಏನು ಕರೆದಿದ್ವಲ್ಲ ಅದಿಷ್ಟು ಮಾತ್ರ ಕೊಟ್ಟಿರ್ತಾರೆ ಯಾವುದಕ್ಕೆ ಏನು ಬರುತ್ತೆ ಅನ್ನೋದನ್ನು ನಮಗೆ ನಾವೇ ಡ್ರಾ ಮಾಡಬೇಕು ಅಥವಾ ನಾವೇ ರೆಪ್ರೆಸೆಂಟ್ ಮಾಡಬೇಕಾಗತ್ತೆ ಆದ್ದರಿಂದ ಆ ಡೆಸಿಗ್ನೇಷನ್ಸ್ಗಳನ್ನ ಕರೆಕ್ಟಾಗಿ ಬರೀರಿ ಸೊ ಅದೇ ಥರ ಫೋರ್ ವೇರಿಯೇಬಲ್ಸ್ಗೆ ಮಿನ್ ಟರ್ಮಿನ ಡೆಸಿಗ್ನೇಷನ್ಸ್ ಏನಿದೆಯೋ ಅದನ್ನು ನೀವೇ ಬರೆದು ಪ್ರಾಕ್ಟೀಸ್ ಮಾಡಬೇಕು ನಾನಿಲ್ಲಿ ಅದನ್ನು ತೋರಿಸಿಲ್ಲ ಬಟ್ ಯು ಶುಡ್ ರೈಟ್ ದಟ್ ಆಫ್ಟರ್ ದಿಸ್ ಸೆಷನ್ ಈ ಸೆಷನ್ ಆಗ್ತಿದ್ದಂಗೆ ನಿಮ್ಮ ಮೆಟೀರಿಯಲ್ ಅಥವಾ ನೋಟ್ಸ್ ಬುಕ್ಕಲ್ಲಿ ಅದನ್ನು ಬರ್ಕೋಬೇಕಾಗತ್ತೆ ಕ್ಲಿಯರ್ ಐ ಹೋಪ್ ಯು ಅಂಡರ್ಸ್ಟುಡ್ ಆಲ್ ದೀಸ್ ಕಾನ್ಸೆಪ್ಟ್ಸ್ ಓಕೆ ಥ್ಯಾಂಕ್ ಯು